ಈ 2 ಮನೆಮದ್ದುಗಳು ಸಾಕು. ಎಷ್ಟೇ ಶೀತ ಕೆಮ್ಮು ಕಫದಿಂದ ಬಳಲುತ್ತಿದ್ದರೂ ಮಕ್ಕಳು ಪದೇ ಪದೇ ಹುಷಾರು ತಪ್ತಿದ್ರು ಈ ಮನೆಮದ್ದನ್ನು ಟ್ರೈ ಮಾಡಿದರೆ ಒಂದೇ ರಾತ್ರಿನಲ್ಲಿ ಹುಷಾರಾಗ್ತಾರೆ. ಅಷ್ಟು ಒಂದು ಸ್ಟ್ರಾಂಗ್ ಆಗಿರುವಂಥ ಮನೆಮದ್ದು. 2 ವಿಧಾನವನ್ನು 2 ಮನೆಮದ್ದುಗಳನ್ನು ಹಾಕಬೇಕಾಗುತ್ತೆ. ಯಾವ ಥರ ಏನು ಅಂತೇಳಿ ಈ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ ಸ್ನೇಹಿತರೆ, ನಾನಿಲ್ಲಿ 2 ಇಂಚು ಆಗುವಷ್ಟು ಹಸಿ ಶುಂಠಿಯನ್ನು ತಗೊಂಡಿದ್ದೀನಿ. ನಾನಿಲ್ಲಿ 2 ಮಕ್ಕಳಿಗೆ ಅಂತೇಳಿ ನಾನು ಈ ಒಂದು ಮನೆಮದ್ದನ್ನು ಮಾಡ್ಕೊಳ್ತಾ ಇರೋದು. ಒಬ್ಬರಿಗೆ ಅಂತಂದರೆ 1 ಇಂಚು ಸಾಕಾಗುತ್ತೆ. ಹಸಿ ಶುಂಠಿಯನ್ನು ಕ್ಲೀನಾಗಿ ತೊಳ್ಕೊಂಡಿದ್ದೀನಿ. ನಂತರ ಈ ರೀತಿ ಕುಟಾಣಿಗೆ ಹಾಕ್ಕೊಂಡು ಇದನ್ನು ಜಜ್ಕೊಳ್ತಾ ಇದ್ದೀನಿ. ಇದ್ರ ನೀರಿನ ಪ್ರಮಾಣ ಏನಾದ್ರು ಕಮ್ಮಿ ಇತ್ತು, ಸರಿಯಾಗಿ ಇದರ ಸತ್ವ ಅನ್ನೋದು ಬಿಟ್ಕೊಳ್ತಿಲ್ಲ ಅಂತಂದಾಗ ಸ್ವಲ್ಪ ಬಿಸಿ ನೀರನ್ನು 1 ಸ್ಪೂನ್ ಆಗೋಷ್ಟು ಸೇರಿಸ್ಕೊಂಡು ಈ ರೀತಿ ಚೆನ್ನಾಗಿ ಕುಟ್ಕೊಂಡು ಇದನ್ನು ಚೆನ್ನಾಗಿ ಹರ್ಕೋಬೇಕಾಗುತ್ತೆ. ಪೇಸ್ಟ್ ಥರ ಆಗಬೇಕಾಗುತ್ತೆ ಇದು. ಮತ್ತು ಶೀತ ಸಂಬಂಧಿತ ಸಮಸ್ಯೆಗೆ ಶುಂಠಿ ಅನ್ನೋದು ಒಂದು ಒಳ್ಳೆ ಮನೆಮದ್ದಾಗಿ ಕೆಲಸ ಮಾಡುತ್ತೆ. ಅದಷ್ಟೇ ಅಲ್ಲ, ಈಗ ವಾತಾವರಣ ಚೇಂಜ್ ಆಗ್ತಾ ಇರುತ್ತೆ. ಮಕ್ಕಳು 3 ದಿನಕ್ಕೂ ವಾತಾವರಣದ ಬದಲಾವಣೆಯಿಂದ ಹುಷಾರು ತಪ್ತಿದ್ದಾರೆ ಅಂತಂದಾಗ ಈ ರೀತಿ ಮನೆಮದ್ದುಗಳನ್ನ ಕೊಡೋದ್ರಿಂದ ಯಾವುದೇ ರೀತಿಯ ಒಂದು ಸೈಡ್ ಎಫೆಕ್ಟ್ಸ್ ಕೂಡ ಆಗೋದಿಲ್ಲ ಮತ್ತು ರಿಸಲ್ಟ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ನಾನು ನನ್ನ ಮಕ್ಕಳಿಗೆ ಕೊಡೋದನ್ನು ನಾನು ವಿಡಿಯೋ ಮಾಡಿ ಶೇರ್ ಮಾಡ್ತಾ ಇರೋದು. ನೋಡಿ ಸ್ನೇಹಿತರೆ, ಇವಾಗ ಶುಂಠಿಯನ್ನು ಕುಟ್ಕೊಂಡಿದ್ದಾಯಿತು. ಇವಾಗ ಸ್ವಲ್ಪ ರಸವನ್ನು ತೊಗೊಂಡಿದ್ದೀನಿ, 1 ಲೋಟಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಇನ್ನೊಂದು ಸ್ಪೂನ್ ನೀರನ್ನು ಸೇರಿಸ್ಬಿಟ್ಟು ಇವಾಗ ಮತ್ತೊಂದು ಸತಿ ಚೆನ್ನಾಗಿ ಅದನ್ನು ಕುಟ್ಕೊಂಡು ಈ ರೀತಿ ಹಿಂಡ್ಕೊಂಡ್ರೆ ಶುಂಠಿಲಿರುವಂಥ ಸತ್ವ ಎಲ್ಲ ನೋಡಿ ಈ ರಸದಲ್ಲಿ ಕ್ಲೀನಾಗಿ ಬಂದ್ಬಿಡುತ್ತೆ. ಇಲ್ಲೇನಿಲ್ಲ ಅಂತಂದ್ರೂ ಒಂದು 4 ಸ್ಪೂನ್ ಆಗೋಷ್ಟು ನೋಡಿ ಶುಂಠಿ ರಸ ಅನ್ನೋದು ಬಂದಿದೆ. ತುಂಬಾ ಸ್ಟ್ರಾಂಗ್ ಆಗಿರುತ್ತೆ ಇದು. ಇವಾಗ ಶುಂಠಿ ರಸವನ್ನು ತಗೊಂಡಿದ್ದಾಯಿತು. ಇದರ ಜೊತೆಗೆ ಮೇನ್ ಮುಖ್ಯವಾಗಿ ಹೀಗೆ ಕೊಡೋಕ್ಕಾಗತ್ತಾ ಮಕ್ಕಳಿಗೆ, ತುಂಬ ಸ್ಟ್ರಾಂಗ್ ಇರುತ್ತಲ್ಲ, ಜೇನುತುಪ್ಪ ಕೂಡ ಅಷ್ಟೇ. ಈ ಕಫ ಕೆಮ್ಮು ಎಲ್ಲ ಇದೆ ಅಂತಂದಾಗ ತುಂಬ ಒಂದೊಳ್ಳೆ ಮನೆಮದ್ದಾಗಿ ಇದು ಕೆಲಸ ಮಾಡುತ್ತೆ. ಇವಾಗ 1 ಸ್ಪೂನ್ ಆಗೋಷ್ಟು ಜೇನುತುಪ್ಪನೂ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಮಿಶ್ರಣ ಮಾಡ್ಕೊಳ್ತೀನಿ. ನೋಡಿ, 1 ಮನೆಮದ್ದು ಸಿದ್ಧ ಆಗಿಬಿಟ್ಟಿದೆ. ಇದನ್ನು ಮಕ್ಕಳಿಗೆ ಬೆಳಗ್ಗೆ ಎದ್ದಾಗ ಬ್ರಷ್ ಎಲ್ಲ ಮಾಡಿಸಿದ ನಂತರ ಖಾಲಿ ಹೊಟ್ಟೆಗೆ 1-2 ಸ್ಪೂನ್ ಕೊಟ್ಟರೆ ತುಂಬಾ ಒಳ್ಳೆಯದು. ನಂತರ ರಾತ್ರಿ ಕೂಡ ಮಲಗಕ್ಕೆ ಮುಂಚೆ ಬಿಫೋರ್ ಸ್ಲೀಪ್ ಈ ಒಂದು ರೆಮಿಡಿನ ಕೊಟ್ಟರೆ ತುಂಬಾ ಒಳ್ಳೆಯದು. ಇವಾಗ 2ನೆಯ ಮನೆಮದ್ದು ಯಾವುದು ಬನ್ನಿ ಶೇರ್ ಮಾಡ್ತೀನಿ. ನೋಡಿ ಸ್ನೇಹಿತರೆ, ನಾನಿಲ್ಲಿ ಸ್ವಲ್ಪ ತುಪ್ಪನ ತಗೊಳ್ತಾ ಇದ್ದೀನಿ. ಒಂದು ಅರ್ಧ ಸ್ಪೂನ್ ಆಗೋಷ್ಟು ತೊಗೊಂಡ್ರೆ ಸಾಕಾಗುತ್ತೆ. ಈ ತುಪ್ಪದ ಜೊತೆಗೆ ಲವಂಗ, ಒಂದು 5ರಿಂದ 6 ಲವಂಗನ ತಗೋಬೇಕಾಗುತ್ತೆ. ಇಲ್ಲಿ ಲವಂಗ ಸಣ್ಣ ಇತ್ತು, ಹಾಗಾಗಿ ನಾನು ಒಂದು 7ರಿಂದ 8 ಲವಂಗನ ತೊಗೊಂಡಿದ್ದೀನಿ. ಇವಾಗ ತುಪ್ಪ ಮತ್ತು ಲವಂಗ ಇದೆರಡನ್ನು ಸ್ಟವನ್ನು ಹಚ್ಚಿ ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ಇದು ಸ್ವಲ್ಪ ನೋಡಿ ಕುದಿಯೋದಕ್ಕೆ ಶುರು ಆಗುತ್ತೆ. ಸ್ವಲ್ಪ ಇಟ್ಕೊಳ್ತೇನೆ, ಅಂದರೆ ಲವಂಗದ ಒಂದು ಸತ್ವ ಎಲ್ಲ ಈ ತುಪ್ಪದ ಜೊತೆಗೆ ಮಿಶ್ರಣ ಆಗೋಕ್ಕೆ ಶುರು ಆಗುತ್ತೆ. ಲವಂಗ ತುಂಬಾ ಒಳ್ಳೆಯದು. ಈ ರೆಮಿಡಿನ ಕೆಮ್ಮಿಗೆ ಅಂತ ಕೂಡ ಮಕ್ಕಳಿಗೆ ಸ್ಪೂನಲ್ಲಿ ಕೊಡ್ತಾರೆ. 2 ವರ್ಷ ಮೇಲ್ಪಟ್ಟಂಥ ಮಕ್ಕಳಿಗೆ ಇದನ್ನು ಔಷಧಿಯಾಗಿ ಕೂಡ ಕುಡಿಸ್ತಾರೆ. ಬಟ್ ಆದರೆ ಇದು ಇನ್ನೊಂದು ವಿಧಾನ. ನೋಡಿ, ಲವಂಗ ಮತ್ತು ತುಪ್ಪನ ಈ ರೀತಿ ಚೆನ್ನಾಗಿ ಕಾಯಿಸ್ಕೊಂಡು ನೋಡಿ ಲವಂಗದ ಒಂದು ಸತ್ವ ಎಲ್ಲ ತುಪ್ಪದಲ್ಲಿ ಮಿಶ್ರಣ ಆಗಿದೆ. ಇವಾಗ ಮನೆಮದ್ದನ್ನು ಯಾವ ಥರ ಕೊಡೋದು ಅಂತೇಳಿ ಶೇರ್ ಮಾಡ್ತೀನಿ ಬನ್ನಿ. ನೋಡಿ, ಇದು ಸ್ವಲ್ಪ ಬಿಸಿನೇ ಇರಬೇಕು. ಆವಾಗ ಮಕ್ಕಳು ಮಲಗೋದಕ್ಕಿಂತ ಮೊದಲು ಈ ಕಫ ಎಲ್ಲ ಕಟ್ಟಿರುತ್ತಲ್ವ, ಈ ಕಫ ನಿವಾರಣೆಗೆ ಅದಕ್ಕೆಲ್ಲ ಮಕ್ಕಳು ಗೊರ ಅಂತ ಅನ್ನೋದಕ್ಕೆ, ಮತ್ತು ರಾತ್ರಿ ಹೊತ್ತಲ್ಲಿ ಹೇಳ್ತಾ ಶುರು ಆಗಿಬಿಡುತ್ತೆ ಎಷ್ಟೋ ಜನ ಮಕ್ಕಳಿಗೆ, ಉಸಿರಾಡೋಕ್ಕೆಲ್ಲ ಕಷ್ಟಪಡ್ತಿರ್ತಾರೆ. ಈ ರೀತಿ ಸ್ವಲ್ಪ ಶೀತ ಇದ್ದಾಗಲೇ ಈ ರೀತಿ ಮನೆಮದ್ದುಗಳನ್ನು ಮಾಡಿಬಿಡಿ, ಆದಷ್ಟು ಬೇಗ ಹುಷಾರಾಗಿಬಿಡ್ತಾರೆ. ಇದು ಸ್ವಲ್ಪ ಸುಡ ಥರನೇ ಇರಲಿ, ಅಲ್ಲಿ ಹಚ್ಬೇಕಾದ್ರೆ ಸ್ವಲ್ಪ ಅವರಿಗೆ ವಾರ್ಮ್ ಫೀಲ್ ಬರಬೇಕು. ಮಕ್ಕಳಿಗೆ ಒಂಥರ ತುಂಬಾ ರಿಲೀಫ್ ಅಂತ ಅನಿಸುತ್ತೆ. ನೋಡಿ, ಇವಾಗ ಎದೆ ಹತ್ರ ಮತ್ತು ಪಕ್ಕೆ ಹತ್ರ ಎಳ್ತಾ ಬರುತ್ತಲ್ವ, ಒಂದು ರೀತಿ ಪಕ್ಕೆಯಿಂದ ಕೆಳಗೆ ಅಂದರೆ ಚೆಸ್ಟಿಂದ ಕೆಳಗೆ ಒಂದು ರೀತಿ ಎಳ್ತಾ ಬರುತ್ತೆ, ಅಲ್ಲೆಲ್ಲ ಹಚ್ಚಬೇಕಾಗುತ್ತೆ. ಮತ್ತು ಕತ್ತಿನ ಕೆಳಗೆ ಗಂಟ್ಲಿನ ಭಾಗದ ಹತ್ರ ಕೂಡ ಈ ರೀತಿ ಹಚ್ಚಿ ಮಸಾಜ್ ಮಾಡಬೇಕು. ನೋಡಿ, ರಾತ್ರಿ ಮಲಗೋದಕ್ಕಿಂತ ಮೊದಲು ಈ ರೀತಿ ಎದೆ ಭಾಗದ ಹತ್ರ ಮತ್ತು ಬೆನ್ನಿಗೂ ಕೂಡ ಹಚ್ಚಬಹುದು. ಬೆನ್ನಿನ ಹಿಂಭಾಗ ಲೈಟಾಗಿ ಈ ಥರ ಹಚ್ಚಿ ಮಸಾಜ್ ಮಾಡಿಬಿಡಿ. ನೆಕ್ಸ್ಟು ಈ ಶುಂಠಿದು ಒಂದು ಏನು ಸಿರಪ್ ಅನ್ನೋದಿದೆ, ಇದನ್ನು 2 ಸ್ಪೂನ್ ಕೊಡ್ತಾಯಿದ್ದೀನಿ. 2 ವರ್ಷ ಮೇಲ್ಪಟ್ಟಂಥ ಮಕ್ಕಳಿಗೆ 2 ಸ್ಪೂನನ್ನು ಕೊಡ್ಬೋದು. 1 ವರ್ಷ ಮೇಲ್ಪಟ್ಟಂಥ ಮಕ್ಕಳಿಗೆ 1 ಸ್ಪೂನ್ ಕೊಡ್ಬೋದು. ಕ್ವಾಂಟಿಟಿ ಕಡಿಮೆ ಮಾಡಿ. ದೊಡ್ಡ ಮಕ್ಕಳಿಗಾದರೆ 2 ಸ್ಪೂನನ್ನು ಕೊಡಬಹುದು. ಈ ಮನೆಮದ್ದು ತುಂಬಾ ಚೆನ್ನಾಗಿ ಕೆಲಸ ಮಾಡುತ್ತೆ.
ರಾತ್ರಿ ಈ ಮನೆಮದ್ದುಗಳನ್ನು ಬಳಸಿದರೆ ಸಾಕು, ಬೆಳಗ್ಗೆ ಅಷ್ಟರಲ್ಲಿ ಮಕ್ಕಳಿಗೆ ಕಟ್ಟಿರೋಂಥ ಕಫ ಎಲ್ಲ ಕೂಡ, ಶೀತ ಕೆಮ್ಮು ಏನೇ ಇದ್ದರೂ ಎಲ್ಲ ಕೂಡ ನಿವಾರಣೆ ಆಗಿಬಿಡುತ್ತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಟ್ಟು ಶೇರ್ ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ. ತಮ್ಮೆಲ್ಲರ ಅಮೂಲ್ಯವಾದ ಸಮಯವನ್ನು ಇಲ್ಲಿ ನೀಡಿ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ಬರೆದು ತಿಳಿಸಿ. ಮತ್ತೊಮ್ಮೆ ಥ್ಯಾಂಕ್ ಯು ಆಲ್. ಬಾಯ್ ಬಾಯ್. ಟೇಕ್ ಕೇರ್.